ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವ. ಇವತ್ತು ನಾನು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಬಂದಿದ್ದೀನಿ. ಇಲ್ಲಿ ಇಂಜಿನಿಯರ್ಸ್ಗೆ ಸಂಬಂಧಪಟ್ಟ ಎಕ್ಸಿಬಿಷನ್ ಶೋ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಹೊಸ್ದಾಗಿರಲ್ಲ ಈ ವಿಡಿಯೋ ನೋಡ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ಎಕ್ಸಿಬಿಷನ್ ಸೆಂಟರ್ ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್, ತುಮಕೂರು ರೋಡು, ಬೆಂಗಳೂರು. ಇಲ್ಲಿ ಹಲವಾರು ಥರ ಬಿಲ್ಡಿಂಗಿಗೆ ಸಂಬಂಧಪಟ್ಟ ಡೆಕೋರೇಷನ್ಸು, ಡೋರ್ಸು, ಹಲವಾರು ಲೈಟಿಂಗ್ಸು, ಸಿಕ್ಕಾಪಟ್ಟ ಲಾಕ್ಸು, ಅದರಲ್ಲಿ ವೆರೈಟಿ ಲಾಕ್ಸು. ನೀವು ಒಂದು ಕಡೆ ಕುತ್ಕೊಂಡು ಹಲವಾರು ಕಡೆ ನೀವು ಆಪ್ರೇಟ್ ಮಾಡ್ಬೋದು. ಆ ಥರದ್ದು ಒಂದು ಕಂಪನಿ ನಾವು ಬಂದಿದ್ದೀವಿ ಇಲ್ಲಿ. ಬನ್ನಿ ಮತ್ತು ಹೋಗಿ ನೋಡ್ಕೊಂಡು ಬರೋಣ, ಏನೆಲ್ಲ ಇವರು ತಯಾರಿ ಮಾಡ್ತಾರೆ, ನೋಡ್ಕೊಂಡು ಬರೋಣ ಬನ್ನಿ. ನಾವು Yovo India anta. We are Bangalore based lighting manufacturers. We are here in the industry since 8 years, and namdu USP bandu we provide 7 years warranty on a premium product. So we mainly manufacture premium architectural LED lights, and our expertise also lies in customization. So this is our designer piece. We make conceptual lights. We make a lot of ideas. We have a designer, in-house designer. And any of your briefs can be converted into stories or lights like this. And one more USP is we don't sell products, we sell solutions. So any lighting requirements, you can definitely contact us on the given number. Thank you. ಬನ್ನಿ, ನಮ್ಮ ಜೊತೆ ಇನ್ನೂ ಒಂದು ಕಂಪನಿ ಇದೆ. ಇವರು ಆಚೆಯಿಂದ ನೋಡಿದ್ರೆ ಇವರು ಸಿಕ್ಕಾಬಿಟ್ಟು ಡೆಕೋರೇಷನ್ ಮಾಡಿದ್ದಾರೆ. ಹೋಮ್ ಡೆಕೋರೇಷನ್ ಸಿಕ್ಕಾಬಿಟ್ಟ ಇದೆ ಇವರು ಹತ್ರ ಕಲೆಕ್ಷನ್ಸು. ಬನ್ನಿ ಮತ್ತೆ ಇವರೆಲ್ಲ ಎಲ್ಲೇನು ಮಾಡ್ತಾರೆ, ಎಲ್ಲಿದೆ ಇವ್ರ ಆಫೀಸು ಎಲ್ಲ ತಿಳ್ಕೊಂಡು ಬರೋಣ.
ನಮಸ್ಕಾರ ಸರ್. ಸರ್ ನನ್ನ ಹೆಸರು ಆಶೀಶ್ ಅಂತ. ಮ್ಯಾಗ್ನಿಫಿಕ್ ಡಿಸೈನ್ ಆಫ್ ಫ್ಯಾನ್ಸ್ ಮತ್ತೆ ಮ್ಯಾಗ್ನಿಫಿಕ್ ಲಕ್ಸುರಿ ಲೈಟಿಂಗ್ಸ್ ಇಂದ ನಮ್ಮ ಹತ್ರ ಡಿಸೈನ್ ಆಫ್ ಫ್ಯಾನ್ಸ್ ಇದೆ, ಲಕ್ಸುರಿ ಲೈಟಿಂಗ್ಸ್ ಇದೆ, ಪ್ರೀಮಿಯಂ ಕಲೆಕ್ಷನ್ಸ್ ಅಲ್ಲಿ ಸಿಗುತ್ತೆ. 140+ ಮಾಡೆಲ್ಸ್ ಇದೆ, ಪ್ಲಸ್ 42 ಆಲ್ ಓವರ್ ಇಂಡಿಯಾ 42 ಸ್ಟೋರ್ಸ್ ಇದೆ ನಮ್ಮ ಹತ್ರ. ನೀವು ಬಂದು ವಿಸಿಟ್ ಮಾಡಿದ್ರೆ ಶೋರೂಮು ಕೋರಮಂಗಲದಲ್ಲಿದೆ. ವಿಸಿಟ್ ಮಾಡಿದ್ರೆ ಇನ್ನ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಸರ್ ಕಾಂಟ್ಯಾಕ್ಟ್ ನಂಬರ್ ಬಂದು 9513866001 ಇದೆ, 002 ಬರುತ್ತೆ, 3 ಇದೆ, 4 ಇದೆ, 5 ಇದೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನೀವು ಈ ಮೇಲ್ಗಡೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮನೆಯನ್ನು ಸುಂದರವಾಗಿ ತಯಾರಿ ಮಾಡಲಿಕ್ಕೆ ಇವ್ರ ಹತ್ರ ಹಲವಾರು ಥರ ಡಿಸೈನ್ಸ್ ಇದೆ. ಇವ್ರ ಹತ್ರ ಮಾತಾಡ್ಸೋಣ, ಏನೆಲ್ಲ ಇವ್ರ ಹತ್ರ ಸಿಗುತ್ತೆ ಬನ್ನಿ, ಮತ್ತೆ ಒಳಗಡೆ ಹೋಗಿ ಮಾತಾಡ್ಸೋಣ. ನಮಸ್ಕಾರ ಸರ್, ನಾನು ಪಿಯೂಷ್, ಸೀಕ್ವೆನ್ಸ್ ಸರ್ಫೇಸ್ ಲ್ಯಾಮಿನೇಟ್ ಕಂಪ್ನಿಯಿಂದ. ನಮ್ದು ಮೈಸೂರು ರೋಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ಎಲ್ಲಿ ನಾವು ಎಲ್ಲ ಲ್ಯಾಮಿನೇಟ್ಸ್ ಅಲ್ಲಿ ಡಿಸ್ಪ್ಲೇ ಅಲ್ಲಿ ಇಕ್ಕಿದೀವಿ, ಒಳ್ಳೆ ಫುಲ್ ಶೀಟ್ ಪ್ಯಾನಲ್ ಅಲ್ಲಿ. ನಮ್ದು ಏನ್ ಯೂನಿಕ್ ಅಂದ್ರೆ ನಾವು ಹೊಸ ಲ್ಯಾಮಿನೇಟ್ ಪ್ರತಿ ದಿನ ತರ್ತೀವಿ. ಒಂದ್ ತಿಂಗಳಲ್ಲಿ 30-35 ಲ್ಯಾಮಿನೇಟ್ ಹೊಸ ತರ್ತೀವಿ. ಮತ್ತೆ ನಮ್ ಕಲೆಕ್ಷನ್ ಬಹಳ ಯೂನಿಕ್ ಆಗಿದೆ. ಈ ಕಲೆಕ್ಷನ್ ಇವಾಗ ನೋಡಿದ್ರೆ ನೀವು ಸಿಂಪಲ್ ಲ್ಯಾಮಿನೇಟ್ ತರ ಕಾಣುತ್ತೆ, ಆದ್ರೆ ಇದ್ರ ಮೇಲೆ ಟೆಕ್ಸ್ಚರ್ ಇರೋದು ಬಹಳ ಎಕ್ಸ್ಪೆನ್ಸಿವ್ ವಿನಿಯರ್ ಬ್ರ್ಯಾಂಡ್ಸ್ ಅಲ್ಲಿ ಸಿಗುತ್ತೆ. ಮತ್ತೆ ನಮ್ದು ಸ್ಯಾಂಪಲ್ ನೋಡಿದ್ರೆ ಇಷ್ಟ ಆದಂಗಿರುತ್ತೆ, ಯಾಕಂದ್ರೆ ಸೈಜ್ ಬಹಳ ದೊಡ್ಡದಿದೆ ಇದರಲ್ಲಿ. ಇದು ಡಿಸೈನರ್ ಕಲೆಕ್ಷನ್ ಎಸೆನ್ಸ್ ಅಂತ. ಇದ್ರಲ್ಲಿನೂ ವೆರೈಟಿ ಬಹಳ ಇದೆ. ಇದು ಟೆಕ್ಸ್ಚರ್ ನೀವು ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದ್ರೆ ಟೆಕ್ಸ್ಚರ್ ಒಳ್ಳೆ ಜೀನ್ಸ್ ಪ್ಯಾಂಟ್ ತರ ಇದೆ. ಅವಾಗ ನೀವು ಪ್ರತಿ ಸತಿ ಯೂಸ್ ಮಾಡಿದಾಗ ಬಹಳ ಚೆನ್ನಾಗ್ ಅನ್ಸುತ್ತೆ. ಇದೊಂದು ಪ್ರಾಡಕ್ಟ್ ಇದೆ ಸರ್, ವೀವ್ಕೆಂತ್ ಅಂತ, ನ್ಯಾಚುರಲ್ ಬ್ಯಾಂಬೂ ಫೈಬರ್ ಇಂದ ಮಾಡಿರೋದು. ಇದರಲ್ಲಿ ಬಹಳ ವೆರೈಟಿ ಇದೆ. ಮತ್ತೆ ಇದನ್ನ ನಾವು ಟೆಕ್ಸ್ಚರ್ ಫೀಲ್ ಮಾಡಿದಾಗ ರಿಯಲ್ ಟೆಕ್ಸ್ಚರ್ ಫೀಲ್ ಬರುತ್ತೆ, ಅದರಿಂದ ಬಹಳ ಚೆನ್ನಾಗ್ ಅನ್ಸುತ್ತೆ. ಮತ್ತೆ ಫರ್ನಿಚರ್ ಒಳಗೂ ನಮ್ಮ ಹತ್ರ ಇರೋದು ಲ್ಯಾಮಿನೇಟ್ ಬರೀ ಮುಂದೆ ಅಲ್ಲ, ಸೈಡ್ ಅಲ್ಲೂ ಮ್ಯಾಚಿಂಗ್ ಇರಂಗೆ ಮಾಡ್ತೀವಿ, ಅದಕ್ಕೆ ಫುಲ್ ಪ್ಯಾನಲ್ ತರ ಕಾಣುತ್ತೆ. ಇದು ಲೂವರ್ ಸರ್. ಜನರಲಿ ಮಾರ್ಕೆಟ್ ಅಲ್ಲಿ ನೀವು ನೋಡಿದ್ರೆ 8 ಅಡಿ ಲೂವರ್ ಬರುತ್ತೆ, 5 ಇಂಚ್ ಬರುತ್ತೆ. ನಮ್ ಲೂವರ್ 9.5 ಅಡಿ ಬರುತ್ತೆ, 8.5 ಅಡಿ ವಿಡ್ತ್ ಬರುತ್ತೆ. ಮತ್ತೆ ವೆರೈಟಿ ಒಳ್ಳೆ ಫ್ಯಾಬ್ರಿಕ್ ತರ ಇರಂಗಿದೆ. ಇದ್ರಲ್ಲಿ ನಮ್ಮ ಹತ್ರ ಆಲ್ಮೋಸ್ಟ್ 92 ಕಲರ್ಸ್ ಪ್ಲಸ್ ಇದೆ ಸರ್. ಇದು ಬಂದ್ಬಿಟ್ಟು ಡಿಸೈನರ್ ಕಲೆಕ್ಷನ್. ಇದು ಬಂದ್ಬಿಟ್ಟು ಒರಿಜಿನಲಿ ಬೇರೆ ಇದ್ರಲ್ಲಿ ಬರುತ್ತೆ, ಅದ್ರಲ್ಲಿ ಬಹಳ ಕಾಸ್ಟ್ಲಿ. ನಮ್ದು ಬಹಳ ಎಕನಾಮಿಕಲ್ ಇದೆ. ಮತ್ತೆ ವೆರೈಟಿ, ರೇಂಜ್, ಟೆಕ್ಸ್ಚರ್ ಫೀಲ್ ಎಲ್ಲ ಬಹಳ ಸೂಪರ್ ಆಗಿದೆ. ನಾವು ಬಂದ್ಬಿಟ್ಟು B2B ಕಂಪ್ನಿ, ಮ್ಯಾನುಫ್ಯಾಕ್ಚರಿಂಗ್ ಲ್ಯಾಮಿನೇಟ್ಸ್. ನಾವು ನೋಡ್ತಾ ಇರೋದು ಬಹಳ ಡೀಲರ್ಸ್ಗೆ, ಯಾರು ಲ್ಯಾಮಿನೇಟ್ ಪ್ಲೈವುಡ್ ಸಪ್ಲೈಯರ್ಸ್ ಅಲ್ವಾ ಅಂತ ಡೀಲರ್ಸ್ ನೋಡ್ತಾ ಇದೀವಿ. ನಮ್ದು ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ಎಲ್ಲಿ ಬೇರೆ ತರ ನಾವು ಡಿಸ್ಪ್ಲೇ ಮಾಡಿದೀವಿ. ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು, ಯಾವ ತರ ಬೇರೆ ವಿವಿಧ ಪ್ರಕಾರ ಡಿಸ್ಪ್ಲೇ ನೋಡ್ಬೋದು. ಮತ್ತೆ ಈ ಸ್ಟಾಲ್ ನಾವು ಹೆಂಗ್ ಮಾಡಿದೀವಿ ಅಂದ್ರೆ ಕಂಪ್ಲೀಟ್ ಎಕೋ ಫ್ರೆಂಡ್ಲಿ ಸ್ಟಾಲ್. ಈ ಸ್ಟಾಲ್ ಅಲ್ಲಿ ನಾವು ಏನು ಪೇಂಟ್, ವುಡ್ ಅದು ಇದು ಜಾಸ್ತಿ ಯೂಸ್ ಮಾಡಿಲ್ಲ. ಫ್ಯಾಬ್ರಿಕ್, ಬ್ಯಾಂಬೂ ಇದೇ ಯೂಸ್ ಮಾಡ್ಬಿಟ್ಟು ಎಕೋ ಫ್ರೆಂಡ್ಲಿ, ನೆಟ್ ಜೀರೋ ಕಾನ್ಸೆಪ್ಟ್ ಪ್ರಕಾರ ಈ ಸ್ಟಾಲ್ ನ ಮಾಡಿದೀವಿ. ನಮ್ ಶೋರೂಮ್ ಮೈಸೂರು ರೋಡ್ ಅಲ್ಲಿ ಇದೆ. ಕಾಂಟ್ಯಾಕ್ಟ್ ಮಾಡಿ 9019250256. ಥ್ಯಾಂಕ್ ಯು. We want the sustainable digital habit. See in our days right now what the universal is. And the platform has made so easy.
ಮನೆಗೆ ಹಲವಾರು ಥರ ಡೆಕೋರೇಷನ್ಸ್ ಇರುತ್ತೆ. ತುಂಬ ಡೆಕೋರೇಷನ್ಸ್ ಮಾಡಬೇಕಾಗುತ್ತೆ. ಇದು ಮಾಡಿದ್ದೀವಿ ಸಾಕು ಅನ್ನೋ ಥರ ಇಲ್ಲ. ನೋಡಿ, ಇದು ಒಂದು ಡೆಕೋರೇಷನ್. ಬನ್ನಿ ಇವ್ರ ಹತ್ರ ಮಾತಾಡ್ಸೋಣ. ಇವ್ರು ಎಲ್ಲಿರೋದು, ಏನೇನು ತಯಾರಿ ಮಾಡ್ತಾರೆ ಕೇಳ್ಕೊಂಡು ಬರೋಣ. Namaste. My name is Namrata. I'm an interior designer. I work with Jaipur Trucks. हमारा स्टोर इंदिरा नगर 12th main में है. We are into handmade trucks. So this Nand Kishore Chaudhary is our founder. It is a family-made business, and we have loads and loads of connections of trucks, and everything is on our website. So we new collections here, and we also collaborate with lots of designers also, and we create a lot of trucks as well. So if you want to get in touch with us, the numbers is on the screen. Thank you. ಬನ್ನಿ, ನಮ್ಮ ಜೊತೆ ಇನ್ನೂ ಒಂದು ಕಂಪನಿ ಅವರಿದ್ದಾರೆ. ಇವರು ಏನು ತಯಾರಿ ಮಾಡ್ತಾರೆ ಹೇಳೋಣ ಬನ್ನಿ. ಸ್ಪೆಷಲ್ ಪಾಟೀಲ್ ಅಂತ ಮ್ಯಾನುಫ್ಯಾಕ್ಚರ್ ಆಫ್ ಎಸಿ ಬ್ಲಾಕ್ಸ್. ಎಸಿ ಬ್ಲಾಕ್ಸ್ ನಮ್ಮ ಫ್ಯಾಕ್ಟ್ರಿ ಬರೋದು ನೇರ ಸರ್ಜಾಪುರ್ ರೋಡ್, ಬೆರಗೆ ರೋಡ್ ಅಲ್ಲಿ ಬರುತ್ತೆ. ಬೆರಗೆ ರೋಡ್ ನಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಅದು ಎಸಿ ಬ್ಲಾಕ್ಸ್ ಲೈಟ್ ವೇಟ್ ಕರೀತಿದೆ. ಇದು 3 ಟೈಪ್ ಆಫ್ ಸೈಜ್ ಇರುತ್ತೆ. ನಿಮಗೆ 4 ಇಂಚು, 6 ಇಂಚು, 8 ಇಂಚು. ಲೆಂತ್ ಬಂದು 24 ಇಂಚಸ್ ಇರುತ್ತೆ. ಹೈಟ್ ಬಂದು 8 ಇಂಚಸ್ ಇರುತ್ತೆ. ಅಡ್ವಾಂಟೇಜಸ್ ಯಾವ ತರ ಅಂದ್ರೆ ನಿಮ್ಗೆ ಅಡ್ವಾಂಟೇಜಸ್ ಯಾವ ತರ ಅಂದ್ರೆ ನಿಮ್ಗೆ ಲೈಟ್ ವೇಟ್ ಇರೋದ್ರಿಂದ ಮ್ಯಾನ್ ಪವರ್ ಕಾಸ್ಟ್ ಕಮ್ಮಿ ಮಾಡ್ಕೋಬಹುದು. ನಿಮ್ಗೆ ಜಾಯಿಂಟ್ಸ್ ಕಮ್ಮಿ ಇದ್ರಿಂದ ಸಿಮೆಂಟ್ ಅಂಡ್ ಸೇವಿಂಗ್ ಆಗುತ್ತಾ. ಇದೆಲ್ಲ ಡೆಲಿವರಿ ಹೆಂಗ್ ಮಾಡ್ತೀರಾ ಸರ್? ಡೆಲಿವರಿ ಎಲ್ಲ ಟ್ರಾನ್ಸ್ಪೋರ್ಟ್ ಓನ್ ವೆಹಿಕಲ್ ಇದಾವೆ. ನಿಮ್ಗೆ ಇಮಿಡಿಯೇಟ್ ಟ್ರಾನ್ಸ್ಪೋರ್ಟೇಷನ್. ಮ್ಯಾನುಫ್ಯಾಕ್ಚರಿಂಗ್ ಇರೋದು ನೇರ್ ಸರ್ಜಾಪುರ. ಹಾ, ನಮಸ್ತೆ ಸರ್, ನನ್ನ ಹೆಸರು ಸೌಮ್ಯ ಭಾಷನ್ ಅಂತ. ಐ ಆಮ್ ವರ್ಕಿಂಗ್ ಆಸ್ ಅ ಫ್ಯಾಕಲ್ಟಿ ಮೆಂಬರ್ ಅಟ್ ಐಡಿಯಾ ವರ್ಲ್ಡ್ ವೈಡ್ ಡಿಸೈನ್ ಕಾಲೇಜ್. ಸೊ ಐ ಆಮ್ ಅನ್ ಆರ್ಕಿಟೆಕ್ಟ್ ಅಂಡ್ ಇಂಟೀರಿಯರ್ ಡಿಸೈನ್ ಪ್ರಾಕ್ಟಿಸಿಂಗ್ ಆಸ್ ವೆಲ್. ನಾನು ಇಲ್ಲಿ HOD IDD ಡಿಪಾರ್ಟ್ಮೆಂಟ್ ತರ ಕೆಲಸ ಮಾಡ್ತಾ ಇದ್ದೀನಿ. ಸೊ ಅವರ್ ಕಾಲೇಜ್ ಇಸ್ ಅ 30-year-old institution, and we give basically we are into 3 basic courses, that is interior design and decoration, fashion and apparel design, and graphic design courses. ಸೊ ನಮ್ಮ ಹತ್ರ 3 ವರ್ಷದ BSc ಪ್ರೋಗ್ರಾಮ್ ಕೂಡ ಇದೆ. BSc FAD ದಟ್ ಇಸ್ ಫ್ಯಾಷನ್ ಅಂಡ್ ಅಪೇರಲ್ ಡಿಸೈನ್ ಮತ್ತೆ ಗ್ರಾಫಿಕ್ ಡಿಸೈನ್ ಅಲ್ಲಿ. ಆಮೇಲೆ 1 year ಡಿಪ್ಲೊಮಾ ಕೋರ್ಸಸ್ ಕೂಡ ಇದೆ. ಎಲ್ಲ 3 ಬ್ರಾಂಚಸ್ ಅಲ್ಲೂ ಇದೆ 1 year ಡಿಪ್ಲೊಮಾ ಕೋರ್ಸ್. ಮತ್ತೆ ವಿ ಆರ್ ಗಿವಿಂಗ್ ಆನ್ಲೈನ್ ಕೋರ್ಸಸ್ ಆಲ್ಸೋ. ವಿ ಹ್ಯಾವ್ ಸಂಡೇ ಬ್ಯಾಚಸ್ ಆಲ್ಸೋ. ಸೊ ಆನ್ಲೈನ್ ಕೋರ್ಸಸ್ ಮತ್ತೆ ಸಂಡೇ ಬ್ಯಾಚಸ್ mostly for working professionals who don't have that much of time in their life, but they want to do something else. They want to achieve something else, or they want to break the monotony of their life. So those kind of people who are really interested in interior design, fashion design, and graphic design take up the courses at our college. Okay, and we have branches all over Bangalore, from Bangalore south, east, west, ella kadenu ide. Feel free to walk into our college any point of time. There are coordinators who will help you and give you the details of our college. And the courses offered by our college has no age limit. So we start as the students as young as 16, 17-year-old also enroll into our diploma courses, and we have housewives who want to restart their career also enroll into our courses, and we have people like 55 to 60-year-old who want to do something in their life also, who want to break the monotony basically in their life also, and get enrolled in our courses. So there is no gender, age bias, nothing is there. Anybody can get enrolled into our courses basically.
So for the weekday courses, like the timings are from 10 to 1. So we have classes from Monday to Friday. Saturday and Sundays are off for the weekday regular courses. So we have the diploma courses, whatever is given. We have weekday also, that is like I told you previously, 10 to 1. And then we have weekend courses, Sunday. So basically it's on Sunday, it's a full day program. So starts at 10 to 4. This is in these kind of Sunday batches, professionals who have a regular job on the weekday enroll in these kind of courses. And then we have online courses also. So those students who are staying out of Karnataka, or some of the students stay abroad also. So those kind of students also get enrolled into our diploma courses, online diploma courses. So please feel free to visit us anytime or call us at the number which will be given on your screen. Thank you so much. ನಮಸ್ತೆ ಸರ್, ನನ್ನ ಹೆಸರು ಪದ್ಮರಾಣಿ ಅಂತ. ನಮ್ಮ ಕಂಪನಿ ಹೆಸರು ಆಲಿವ್ ಐಟಿ ಸೆಕ್ಯೂರಿಟೀಸ್ ಅಂಡ್ ಸರ್ವಿಸಸ್ ಅಂತ. ನಾವು ಟ್ಯಾಲಿ ಸರ್ವಿಸಸ್ ಮಾಡ್ತೀವಿ. ಟ್ಯಾಲಿಗೆ ಕಂಪ್ಲೀಟ್ ಸೊಲ್ಯೂಷನ್ ಕೊಡ್ತೀವಿ. ನಾವು ಟ್ಯಾಲಿ ಲೈಸೆನ್ಸ್ ಕೊಡ್ತೀವಿ. ಟ್ಯಾಲಿನ ಹೇಗೆ ನೀವು ಯೂಸ್ ಮಾಡಬೇಕು, ನಿಮ್ಮ ಕಂಪನಿಗೆ ಅಕೌಂಟಿಗೆ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಕಸ್ಟಮೈಸ್ ಮಾಡ್ತೀವಿ ಸಾಫ್ಟ್ವೇರ್ ಅನ್ನ. ನಿಮ್ಮ ಬಿಸ್ನೆಸ್ಗೆ ಏನ್ ರಿಕ್ವೈರ್ಮೆಂಟ್ ಇರುತ್ತೋ ಅದ್ರ ಪ್ರಕಾರ ಸಾಫ್ಟ್ವೇರ್ ನ ನಾವು ಮಾಡಿಫಿಕೇಶನ್ ಮಾಡಿ ನಿಮಗೆ ರಿಪೋರ್ಟಿಂಗ್ಸ್ ಎಲ್ಲ ತುಂಬಾ ಈಸಿಯಾಗಿ ಬರೋ ಹಾಗೆ ಮಾಡಿ ಕೊಡ್ತೀವಿ. ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ 2 ಕಾಂಟ್ಯಾಕ್ಟ್ ನಂಬರು 7899189212 ಮತ್ತೆ ಇನ್ನೊಂದು ನಂಬರ್ 9740423511. ಈ ನಂಬರ್ ಅನ್ನ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಥ್ಯಾಂಕ್ ಯು. Happy morning. Hi, this is Manna Majumdar. I am the founder of Tulika. We are into mural sculptures and paintings for last 10 years, and we have been doing this in various projects across various hotels, hospitals, IT industries, residential projects. Predominantly, we have done it at Bangalore T2 Airport, Hyderabad Airport. We've done for Club Mahindra resorts. We have done for Starling Resorts, Taj. And for residential projects, we have done across South, predominantly in Bangalore, Hyderabad, Vizag, Kakinada, Guntur, Vijayawada, here in Mangalore, in Shingeri Mutt, up to Garwar in Goa and Maharashtra, Pune. Right. If you want to do something, anything customized, do let us know. Just you have to send us a sketch. We will be able to do it and come and install at your place. Any architects, interior designers, or any bungalow person, owners can contact us. We will love to work with you guys. And we have our manufacturing unit in Chennai and Bangalore. Please do contact us. My number is 9962055693. You can reach out also on this WhatsApp number or on the website www.tulika.in. Thank you. ನೋಡಿದ್ರಲ್ವಾ, ಇಷ್ಟ ಆಯ್ತಾ? ಇಷ್ಟವಾದರೆ ನೋಡಿ, ಹಾಗೆ ಹೋಗಬೇಡಿ. ನಿಮ್ಮ ಬಿಸ್ನೆಸ್ ಪ್ರಮೋಷನ್ಸ್ಗಾಗಿ ಮೇಲ್ಗಡೆ ಕಾಣ್ತಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.